ರೇ ಹುವಿ ಬರ್ತಾಳೆ ನೀವು ಸ್ವಲ್ಪ ಹೊತ್ತು ಕೂತ್ಕೋಬಾರ್ದ ಆಗ್ಲಿಂದ ಓಡಾಡ್ತಿದ್ದೀರಾ ಕಾಲ್ ನೋವಲ್ವಾ ಇರ್ಲಿ ಬಿಡು ಲಕ್ಷ್ಮಿ ಹುವಿ ಬರ್ತಾಳೆ ಅನ್ನೋ ಖುಷಿನಲ್ಲಿ ಯಾವ ಕಾಲ್ ನೋವು ಗಮನಕ್ಕೆ ಬರ್ತಾ ಇಲ್ಲ ಸರಿ ಹೋಯ್ತು ಅದೆಷ್ಟು ಪ್ರೀತಿ ಇಟ್ಟಿದ್ದೀರಿ ಹುವಿ ಮೇಲೆ ಇರದೇ ಇರುತ್ತ ಲಕ್ಷ್ಮಿ ಎಲ್ಲಿಂದಾನೋ ಬಂದು ಹುಡುಗಿ ನಮ್ಮೆಲ್ಲರ ಮೇಲೆ ಅದೆಷ್ಟು ಗೌರವ ಆಕ್ರಯ ಇಟ್ಕೊಂಡಿದ್ದಾಳೆ ಆ ಮಗು ಮೇಲೆ ಪ್ರೀತಿ ಇಟ್ಕೊಳ್ಳದೆ ಇನ್ಯಾರ ಮೇಲೆ ಇಟ್ಕೊಳ್ಳೋದಕ್ಕಾಗುತ್ತೆ ಹೇಳು ನನ್ನ ಬಗ್ಗೆ ಅಂತೂ ಅವಳು ಅದೆಷ್ಟು ಕೇರ್ ತಗೋತಾಳೆ ನಿನಗೆ ಗೊತ್ತು ಸಿಹಿನಂತೂ ಎಡಗೈನಲ್ಲೂ ಮುಟ್ಟೋದಕ್ಕೆ ಬಿಡೋದಿಲ್ಲ ಗೊತ್ತು ಗೊತ್ತು ನೀವು ನನ್ನ ಮಾತನ್ನು ಕೇಳೋದನ್ನ ಬಿಟ್ಟಿದ್ರಿ ಸಿಹಿಯಿಂದ ನಿಮ್ಮನ್ನ ದೂರ ಇಡಕ್ಕೆ ಆ ಹೂವಿನೇ ಬರಬೇಕಾಗಿತ್ತು ಬಾಬಾ ದೀಪ್ತಿ ಫೋನ್ ಮಾಡಿದ್ಲು ಮಾಲಿನಿ ದೀಪ್ತಿ ಹೂವಿನ ನೋಡಿದ್ರಂತೆ ಅವಳ ಹತ್ರ ಮಾತಾಡಿಸಿದ್ರಂತೆ ಒಳ್ಳೇದಾಯ್ತು ಬಿಡಮ್ಮ ಅವಳನ್ನ ಕರ್ಕೊಂಡು ಹೊರಟಿದಾರಂತ ಎಷ್ಟೊತ್ತಿಗೆ ಬರ್ತಾರಂತೆ ಇಲ್ಲ ಬಾಬಾ ಅವರೆಲ್ಲರೂ ಹೂವಿನ ಕರ್ಕೊಂಡು ಚನ್ಮಲ್ಸೆಗೆ ಹೋಗ್ತಾರಂತೆ ಚನ್ಮಲ್ಸೆಗ ಇದಕ್ಕಿದ್ದ ಹಾಗೆ ಅಲ್ಲಿಗೆ ಯಾಕೆ ಹೋಗ್ತಿದ್ದಾರೆ ಅದು ಹೂವಿ ಊರ್ಗೆ ಹೋಗ್ಬೇಕು ಅಂತ ಹಠ ಮಾಡಿದ್ಲಂತೆ ಅದಕ್ಕೆ ಇವರು ಅವಳ ಜೊತೆಯಲ್ಲಿ ಹೋಗ್ತಾ ಇದ್ದಾರೆ ಮಾಲಿನಿ ಅವಳ ಜೊತೆಯಲ್ಲಿ ಹೋಗಿದ್ದಾಳೆ ಬಾಬಾ ಅದು ಅಲ್ಲದೆ ಹೂವಿ ಜೊತೆ ಚನ್ಮಲ್ಸೆ ಹೋಗೋದಕ್ಕೆ ಎಲ್ಲರನ್ನು ಕನ್ವಿನ್ಸ್ ಮಾಡಿದ್ದೆ ಮಾಲಿನಿ ಅಂತೆ ಆಗ್ಲೇ ಬೆಂಗಳೂರು ಬಿಟ್ಟು ಹೊರಟಿದೀವಿ ಅಂತ ಹೇಳ್ತಾ ಇದ್ಲು ಹೂವಿ ನೆರಳು ಕಂಡ್ರೆ ಸಿಟ್ಟು ಕೇಳ್ತಾ ಇದ್ದು ಮಾಲಿನಿ ಇವತ್ತು ಹೂವಿ ಜೊತೆನೆ ಚನ್ನವಲಸೆಗೆ ಯಾಕೆ ಹೋಗ್ತಿದ್ದಾಳೆ ಅದೇರಿ ಅದೇ ನನಗೂ ಆತಂಕ ಆಗ್ತಾ ಇದೆ ಅಲ್ಲ ಇದ್ದಕ್ಕಿದ್ದಾಗೆ ಹೂವಿ ವಿಷಯದಲ್ಲಿ ಮಾಲಿನಿ ಇಷ್ಟೊಂದು ಒಳ್ಳೆಯವಳು ಆಗ್ಬಿಟ್ಲ ಅಂತ ನನಗೆ ಅನುಮಾನ ಬರ್ತಾ ಇದೆ ಹೂವಿಗೆ ಅವಳ ತಾಯಿ ನೋಡ್ಬೇಕು ಅಂತ ಅನ್ಸಿರುತ್ತೆ ಇವರು ಹೂವಿ ಜೊತೆ ಹೋದ್ರೆ ನಾವು ಊರೆಲ್ಲ ಸುತ್ತಾಡ್ಬೋದು ಅಂತ ಪ್ಲಾನ್ ಮಾಡಿರ್ತಾರೆ ಈ ಮಾಲಿನಿ ಬದಲಾಗಿದ್ದಾಳೋ ಇಲ್ವೋ ಗೊತ್ತಿಲ್ಲ ಬಾಬಾ ಆದ್ರೆ ರಾಹುಲ್ ಹೋಗಿದಾನಲ್ವಾ ಅದಕ್ಕೆ ಗಂಡನ ಜೊತೆ ಇರ್ಬೋದು ಅಂತ ಇವಳು ಹೋಗಿರ್ತಾಳೆ ಹೋಗ್ಲಿ ಬಿಡಿ ಬಾಬಾ ಮಕ್ಕಳು ಊರು ಸುತ್ತಾಡ್ಕೊಂಡು ಬರ್ಲಿ ಅವ್ರಿಗೂ ಮನ್ಸು ಹಗರ ಆಗುತ್ತೆ ಹೋಗ್ಲಿಮ್ಮ ಅದ್ರ ಬಗ್ಗೆ ನಂದೇನು ಆಕ್ಷೇಪಣೆ ಇಲ್ಲ ಆದ್ರೆ ಮಾಲಿನಿ ಹೋಗ್ತಿರೋ ವಿಚಾರದಲ್ಲಿ ನನಗೆ ತಾಳಮಾಳ ಆಗ್ತಾ ಇರೋದು ನಮ್ ರಾಹುಲ್ ಇದಾನಲ್ಲ ಅವಳ ಜೊತೆಯಲ್ಲಿ ಅದು ಸರಿ ಆದ್ರೆ ಮನೆಗೆ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬೋದು ಮಾಲಿನಿ ಚನ್ನವಲಸೆಗೆ ಯಾಕೆ ಹೋಗ್ತಿದ್ದಾಳೆ ರಾಹುಲ್ ಪ್ರತಿ ಸಲಿ ಚನ್ನಲ್ಸೆಗೆ ಹೋದಾಗ ತುಂಬಾ ಖುಷಿಯಾಗಿ ಹೊಡ್ತೀಯಲ್ಲ ಈ ಸಲ ಯಾಕೆ ಮುಖದಲ್ಲಿ ಆತಂಕ ಇದೆ ಮಾಲಿನಿ ರಾಹುಲ್ ಹೂವಿನ ತುಂಬಾ ಡೀಪ್ ಆಗಿ ಅಬ್ಸರ್ವ್ ಮಾಡ್ತಾ ಇರೋದ್ ನೋಡಿದ್ರೆ ಅವಳಗ್ ಅನುಮಾನ ಬಂದಿದೆ ಅನ್ಸ್ತಾ ಇದೆ ಹೂವಿ ನೆರಳು ಬಿದ್ರೆ ಆಗದೆ ಇದ್ದವಳು ಇವತ್ತು ಹೂವಿ ಜೊತೆ ಚನ್ನಲ್ಸೆಗೆ ಹೋಗೋಣ ಅಂತ ಹೇಳ್ತಾ ಇರೋದ್ ನೋಡ್ತಿದ್ರೆ ಏನೋ ಅನುಮಾನ ಇಟ್ಕೊಂಡು ಬರ್ತಾ ಇದ್ದಾಳೆ ಅನ್ಸ್ತಾ ಇದೆ ಇದರಿಂದ ಹೂವಿನ ಸೇಫ್ ಮಾಡ್ಕೊಳ್ಳೇಬೇಕು ಹೂವಿ ನಿಮ್ಮ ಊರಿಲ್ಲಿಂದ ಎಷ್ಟು ದೂರ ಇದೆ ನನಗೆ ಸರಿಯಾಗಿ ಗೊತ್ತಿಲ್ಲರ ಬಸ್ನಾಗ ಹೋದ್ರ ಒಂದು 8-9 ಗಂಟೆ ಆಗ್ತದ ಸೊ ರಾಹುಲ್ ಕಾರಲ್ಲಿ ಎಷ್ಟೊತ್ತಿಗೆ ರೀಚ್ ಆಗ್ಬೋದು ರಸ್ತೆ ಎಲ್ಲ ಚೆನ್ನಾಗಿದೆಯಾ ಯಾಕೆ ಚೆನ್ನಾಗಿಲ್ಲ ಅಂದ್ರೆ ವಾಪಸ್ ಮನೆಗೆ ಹೋಗ್ಬಿಡೋಣ ಹೇ ನೋ ಪ್ರಯಾಣ ಸುಖಕರವಾಗಿರುತ್ತಾ ಅಂತ ಕೇಳ್ದೆ ಅಷ್ಟೇ ತುಂಬಾ ಕಷ್ಟವಾಗಿರುತ್ತೆ ಐ ಮೀನ್ ರೋಡ್ ತುಂಬಾ ಹಾಳಾಗಿದೆ ರೀಚ್ ಆಗೋದಕ್ಕೆ 9-10 hours ಬೇಕು ನಿನಗ್ ರಸ್ತೆಗಳೆಲ್ಲ ತುಂಬಾ ಪರಿಚಯ ಆಗಿರೋ ಹಾಗಿದೆ ಚನ್ವಲ್ಸೆ ಅಂದ್ರೆ ನಿನಗ್ ಚಿರಪರಿಚಿತ ಅಲ್ವಾ ಎಲ್ಲಿ ಚನ್ವಲ್ಸೆ ಎಲ್ಲಿ ಬೆಂಗಳೂರು
ನನಗ ಆಶ್ಚರ್ಯ ಆಗ್ತಿರೋದು ಏನು ಗೊತ್ತಾ? ನೀನು ಹುವಿ ಮೀಟ್ ಮಾಡಿದ್ದು ಒಂದ್ ಸೋಜಿಗ ಅಲ್ವಾ? ಹೇಗಿತ್ತು ನಿಮ್ಮಿಬ್ರು ಮೀಟಿಂಗ್? ಮಾಲಿನಿ, ಇನ್ನೊಂದ್ ಸ್ವಲ್ಪ ಹೊತ್ತಲ್ಲಿ ಸಿಟಿ ಲಿಮಿಟ್ಸ್ ದಾಟ್ತೀವಿ, ಆಮೇಲೆ ಶಾಪಿಂಗ್ ಕಾಂಪ್ಲೆಕ್ಸ್ ಎಲ್ಲ ಯಾವುದು ಸಿಗೋದಿಲ್ಲ. ಶಾಪಿಂಗ್ ಏನೇ ಇದ್ರು ಇಲ್ಲೇ ಮುಗಿಸ್ಕೊಳ್ಳಿ. ಸರಿ ಆಯ್ತು. ಶಾರದವ್ವ, ನನ್ನನ್ನು ಎಂತ ಇಕ್ಕಟ್ಟಿಗೆ ಸಿಲುಕಿಸ್ಬಿಟ್ಟೆ ನೀನು. ಈ ರೀತಿ ಆಗ್ತದ ಅಂತ ಗೊತ್ತಿದ್ರೆ ನಾನು ನರ್ಕದಲ್ಲೇ ಬಿದ್ದು ಸಾಯ್ತಾ ಇದ್ನೆ ಹೊರತು ಮನೆ ಬಿಟ್ಟು ಬರ್ತಾ ಇರ್ಲಿಲ್ಲ. ಊರ್ನವ್ರ ಮುಂದೆ ಎಲ್ಲ ವಿಷಯ ಗೊತ್ತಾದ್ರೆ ಅಮ್ಮ ಮರ್ಯಾದೆ ಹರಾಜಾಗ್ತದ. ಇದನ್ನ ತಡೆಯೋದಕ್ಕೆ ಆಗಲ್ವಾ? ನೀನೇನಾರ ದಾರಿ ತೋರಿಸು ಶಾರದವ್ವ. ಹುವಿ, ನಿನ್ ಬಟ್ಟೆಗಳನ್ನ ತಗೋ. ಪರವಾಗಿಲ್ಲ, ನಂಗ್ ಬೇಡ, ನಾನೆಲ್ಲ ತಗೊಂಡಿದೀನ. ಹುವಿ, ನೀನು ತಗೋಬೇಕು, ನಾನ್ ಕೊಡಿಸ್ತೀನಿ. ಹುವಿ, ಮಾಡರ್ನ್ ಡ್ರೆಸ್ ಹಾಕ್ತೀಯಾ? ನಿಮ್ಮಮ್ಮ ನಿನ್ನ ನೋಡಿದ್ರೆ ವಾವ್, ಇವಳು ನನ್ ಮಗಳ ಅಂತ ಕೇಳ್ಬೇಕು. ನಿನ್ನ ಗುರ್ತು ಹಿಡಿಯಕ್ಕೆ ಆಗ್ಬಾರ್ದು. ಬ್ಯಾಡ್ರಾ? ಬೇಡ ಅನ್ನೋ ಹಾಗಿಲ್ಲ. ಸರಿ, ನಿನಗೆ ಮಾಡರ್ನ್ ಡ್ರೆಸ್ ಇಷ್ಟ ಇಲ್ಲ ಅಂದ್ರೆ ನಿನಗೇನ್ ಇಷ್ಟನೋ ಅದೇ ತಗೋ. ನಿನಗಿಷ್ಟವಾಗಿರೋ ಕಲರ್ ಅಲ್ಲೇ ತಗೋ. ನೀನ್ ಹಳ್ಳಿಯಿಂದ ಬಂದಾಗಿಂದ ನಾನು ನೋಡ್ತಾನೆ ಇದೀನಿ, ನಿನ್ ಗೆಟಪ್ ಚೇಂಜೇ ಆಗಿಲ್ವಲ್ಲ. ಹಳ್ಳಿಯಿಂದ ಬೆಂಗಳೂರಿಗೆ ಬಂದಿರೋ ಹುಡುಗಿರ್ನ ನೋಡಿದ್ಯಾ ನೀನು? ಎರಡ್ ತಿಂಗಳಲ್ಲೇ ಚೇಂಜ್ ಆಗ್ತಾರೆ. ನೀನೇ ಚೇಂಜ್ ಆಗ್ತಿಲ್ವೋ ಅಥವಾ ಬೆಂಗಳೂರೇ ನಿನ್ನ ಚೇಂಜ್ ಮಾಡಕ್ ಆಗ್ತಿಲ್ವೋ ನನಗ್ ಅರ್ಥ ಆಗ್ತಿಲ್ಲ. ಮತ್ತೆ ನೀನ್ ಒಬ್ಳಿಗೆ ಅಲ್ಲ, ಮನೆಯಲ್ಲಿರೋರ್ ಎಲ್ರಿಗೂ ಹೊಸ ಬಟ್ಟೆ ತಗೋ, ಓಕೆನಾ? ನೀನು ಸೆಲೆಕ್ಟ್ ಮಾಡ್ತಿರೋ, ನಾನು ಫೋನ್ ಅಟೆಂಡ್ ಮಾಡಿ ಬರ್ತೀನಿ. ಹಲೋ ಮಾಮ್. ಆ ನರ್ಕಕ್ಕೆ ಯಾಕೆ ಹೋಗ್ತಾ ಇದೀಯಾ? ಅಲ್ಲ, ಏನಾಗಿದೆ ನಿನಗೆ? ಅಲ್ಲಿ ಹೋಗಿ ಮಾಡೋ ಅಂತ ಕೆಲಸನಾದ್ರೂ ಏನಿದೆ ನಿನಗೆ? ಮಾಮ್, ಸ್ವಲ್ಪ ಸಮಾಧಾನವಾಗಿ ಇರ್ತೀರಾ? ಈ ಮಾಲಿನಿ ಹೊಸ ಹೆಜ್ಜೆ ಇಟ್ಟಿದ್ದಾಳೆ ಅಂದ್ರೆ ಅದಕ್ಕೇನಾದ್ರೂ ಬಲ್ವಾದ ಕಾರಣ ಇತ್ತೇ ಇರುತ್ತೆ. ನಿನ್ನ ಗುರಿ ಸಾಧನೆ ಇರೋದು ರಾಹುಲ್ ಮನೇಲಿ, ಆ ಚನ್ವಲ್ಸೆ ಕೊಂಪೆಲ್ಲ. ಮಾಲಿನಿ, ನೀನ್ ಅದ್ ಏನ್ ಮಾಡಕ್ ಹೊರಟಿದ್ಯಾ ಅಂತಾದ್ರೂ ಹೇಳು, ನನ್ಗೆ ತುಂಬಾ ಟೆನ್ಷನ್ ಆಗ್ತಿದೆ ಕಣೆ. ಮಾಮ್, ಸ್ವಲ್ಪ ಸಮಾಧಾನವಾಗಿ ನನ್ ಮಾತು ಕೇಳ್ತೀರಾ? ನಾನೇನ್ ಚನ್ವಲ್ಸೆಗೆ ಗದ್ದೆಗೆ ನಾಟಿ ಮಾಡೋದಕ್ ಹೋಗ್ತಿಲ್ಲ. ನಿನ್ನೆ ದೇವಸ್ಥಾನದಲ್ಲಿ ರಾಹುಲ್ ನನ್ಗೆ ಸತ್ಯ ಹೇಳೋದಕ್ ಹೊರಟಿದ್ದ. ಏನು ಅಂತಾನೆ ಗೊತ್ತಿಲ್ಲದೆ ನಿನ್ ಕಲ್ಪನೆಲ್ಲೇ ಬದುಕ್ತಾ ಇದೀಯ ಅಲ್ವಾ? ಇವತ್ತು ನಿನಗೆ ಆ ವಾಸ್ತವ ಏನು ಅಂತ ಅರ್ಥ ಮಾಡಿಸ್ತೀನಿ, ಸತ್ಯ ಏನು ಅಂತ ಹೇಳ್ತೀನಿ. ಆದ್ರೆ ಸತ್ಯ ಹೇಳಕ್ಕೂ ಮುಂಚೆ ನಿನ್ ಹೃದಯನ ಗಟ್ಟಿ ಮಾಡ್ಕೋ. ಏನ್ ಹೇಳ್ತಿದ್ಯಾ ಮಾಲಿನಿ? ಹೌದು ಮಾಮ್, ರಾಹುಲ್ ನನಗೆ ಹೇಳ್ಬೇಕಾಗಿರೋ ಸತ್ಯ ಚನ್ವಲ್ಸಲ್ಲಿ ಮುಚ್ಚಿಟ್ಕೊಂಡಿದೆ ಅನ್ನಿಸ್ತಾ ಇದೆ. ಆ ಹುವಿ ಮೂಲ ಹುಡ್ಕೋವರೆಗೂ ನನಗ್ ಏನು ಮಾಡೋದಕ್ ಆಗೋದಿಲ್ಲ. ಅದಕ್ಕೆ ನಾನು ಬೆನ್ ನಟ್ಟಿ ಹೊರಟಿದ್ದೀನಿ. ಅವಳು ಯಾರು ಅಂತ ಗೊತ್ತಾದ್ರೆ ರಾಹುಲ್ ಜೊತೆನೆ ಬೆಂಗಳೂರಿಗೆ ಯಾಕೆ ಬಂದ್ಲು? ಡ್ಯಾಡ್ ಜೊತೆ ಅವಳಿಗೆ ಯಾಕಷ್ಟು ಅಟ್ಯಾಚ್ಮೆಂಟ್ ಬೆಳೀತಿದೆ? ಎಲ್ಲಾ ಸತ್ಯನೂ ಹೊರಗಡೆ ಬರುತ್ತೆ. ಆದ್ರೂ ನಂಗೆ ಯಾಕೋ ತುಂಬಾ ಭಯ ಆಗ್ತಿದೆ ಮಾಲಿನಿ. ನಾವು ಬೆಂಗಳೂರಲ್ಲಿ ಬೇರೆಯವ್ರನ್ನ ಹೆದರಿಸ್ದಾಗಲ್ಲ, ಅದು ಚನ್ವಲ್ಸೆ. ಚನ್ವಲ್ಸೆ ತುಂಬಾ ಡೇಂಜರಸ್ ಪ್ಲೇಸ್. ಮಾಮ್, ನಾನು ಆಮೇಲೆ ಕಾಲ್ ಮಾಡ್ತೀನಿ. ಮಾಲಿನಿ, ಯಾಕೆ ಈ ಸಾಹಸ ಕೈ ಹಾಕ್ತಿದ್ದಾಳೆ? ಏನೋ ಮಾಡಕ್ ಹೋಗಿ ಇನ್ನೇನೋ ಆದ್ರೆ ಏನ್ ಗತಿ? ಏನ್ ಮಾಡ್ಲಿ ನಾನು ಇವಾಗ? ಏನಾಯ್ತು ರಾಹುಲ್? ಏನಿಲ್ಲ ಮಾಲಿನಿ, ಅಲ್ಲಿರೋದಕ್ ಆಗ್ಲಿಲ್ಲ ಅದಕ್ಕೆ ಬಂದೆ. ಶಾಪಿಂಗ್ ಮಾಡೋದಿಲ್ವಾ?
ಪ್ರಾಪಿಂಗ್ ಮಾಡೋದಕ್ಕೆ ನನಗೆ ಮೂಡ್ ಇಲ್ಲ. ವಾಟ್ ಇಸ್ ದಿಸ್ ರಾಹುಲ್, ನಾವು ಚನ್ವರ್ಸೆಗೆ ಹೋಗ್ತಿದ್ದೀವಿ, ಒಂದ್ ಮೂರ್ ನಾಲ್ಕು ದಿನ ಆದ್ರೂ ಅಲ್ಲೇ ಇರ್ಬೇಕಾಗತ್ತೆ. ಒಂದಷ್ಟು ಕ್ಯಾಶುವಲ್ ಶರ್ಟ್ಸ್ ತಗೋ, ಇವಾಗ ಚಳಿಗಾಲ ಬೇರೆ, ಒಂದಷ್ಟು ಜಾಕೆಟ್ಸ್ ತಗೋ, ಯೂಸ್ ಆಗುತ್ತೆ. ಮಾಲಿನಿ, ನಾವೀಗ ಚನ್ವರ್ಸೆಗೆ ಹೋಗೋ ಅವಶ್ಯಕತೆ ಆದ್ರೂ ಏನಿದೆ? ನಾವಿಷ್ಟು ಜನ ಒಟ್ಟಿಗೆ ಹೋದ್ರೆ ಅಲ್ಲವ್ರ ನಮ್ಮನ್ನ ಹೇಗ್ ಮ್ಯಾನೇಜ್ ಮಾಡ್ತಾರೆ? ನನ್ ಕಣ್ಣಾರೆ ನೋಡಿದೀನಿ ಮಾಲಿನಿ, ತೀರಾ ಬಡ ಕುಟುಂಬದವ್ರು ಅವರು. ಅರ್ಥ ಮಾಡ್ಕೋ, ಅವ್ರಿಗೆ ಮುಜುಗರ ಆಗೋ ಹಾಗೆ ಮಾಡೋದ್ ಬೇಡ. ಹೂವಿನೇ ಇದ್ರ ಬಗ್ಗೆ ಮಾತಾಡ್ತಿಲ್ಲ, ನೀನ್ ಯಾಕೆ ತಲೆ ಕೆಡಿಸ್ಕೊಳ್ತಿದ್ಯ ರಾಹುಲ್? ನೀನ್ ಇರ್ತಿ ಪದೇ ಪದೇ ಹೋಗೋಣ ಹೋಗೋಣ ಅಂತ ಹೇಳ್ತಿದ್ರೆ ನಮ್ಮ ಮನೆಗ್ ಬರ್ಬೇಡಿ ಅಂತ ಹೇಳಕ್ ಆಗತ್ತಾ? ಚನ್ವಲ್ಸ ಜನ ಅಂತವ್ರಲ್ಲ, ಅಷ್ಟು ಒಳ್ಳೆ ಜನನ್ನ ಜೀವನದಲ್ಲಿ ಒಂದ್ಸಲ ಆದ್ರೂ ನಾನ್ ಮೀಟ್ ಮಾಡ್ಬೇಕಲ್ವ ರಾಹುಲ್? ನಾನೇನಲ್ಲಿ ಬೆಂಗಳೂರ್ ಕೇಳಬೇಕು ಅಂತ ಕೇಳ್ತಿಲ್ವಲ್ಲ, ಅಲ್ಲಿ ಚಾಪೆ ಮೇಲೆ ಮಲಗ್ಬೇಕಾದ್ರೆ ಅದಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಅಲ್ಲಿ ಗಂಜಿ ಕುಡಿಬೇಕಾದ್ರೆ ಅದನ್ನೇ ಕುಡಿಯೋಣ. ಹೇಗೋ ಬೆಂಗಳೂರ್ ಫುಡ್ ತಿಂದು ನನಗೂ ಸಾಕಾಗಿದೆ. ಹೆಂಗೋ ಇಲ್ಲಿ ಕುಶನ್ ಬೆಡ್ ಮೇಲೆ ಮಲಗು ನನಗೂ ಬೋರ್ ಆಗ್ತಿದೆ. ಚನ್ವಲ್ಸೆಗೆ ಹೋದ್ರೆ ಒಂದಷ್ಟು ಚೇಂಜಸ್ ಇರುತ್ತೆ ನಮ್ಗೆ. ಅಲ್ಲಿ ವಾತಾವರಣ, ಕಾಡು, ಮೇಡು, ಹಸಿರು, ಇದೆಲ್ಲ ನೋಡೋದಕ್ ನಾನ್ ಎಷ್ಟು ಎಕ್ಸೈಟ್ ಆಗಿದ್ದೀನಿ. ಯಾವಾಗ ಚನ್ವಲ್ಸೆ ನೋಡ್ತೀನೋ ಅಂತ ಕಾಯ್ತಿದ್ದೀನಿ. ಎನ್ಜಿಒ ತುಂಬಾ ಕೆಲ್ಸಗಳಿದೆ, ರಜಾ ಸಿಗಲ್ಲ ಅಂತ ಹೇಳ್ತಿದೆ. ಹನಿಮೂನ್ಗೂ ಹೋಗಕ್ ಆಗಲ್ಲ ಅಂತ ಹೇಳ್ತಿದ್ದವಳು, ಈಗ ಮೂರ್ ದಿನ ರಜಾ ಹೇಗ್ ಸಿಕ್ತು? ಹನಿಮೂನ್ಗೆ ನಾವಿಬ್ರೆ ಅಲ್ವಾ ರಾಹುಲ್, ಯಾವಾಗ ಬೇಕಿದ್ರು ಹೋಗ್ಬೋದು. ಆದ್ರೆ ನಾವಿದ್ ಮಾಡ್ತಿರೋದು ಹೂವಿಗೋಸ್ಕರ. ಅವಳು ನಾವ್ ಊರಿಗೆ ಕರ್ಕೊಂಡು ಹೋಗಿ ಬಿಟ್ಟು ನಾವ್ ನಿನ್ ಜೊತೆ ಇದೀವಿ ಅಂತ ಧೈರ್ಯ ತುಂಬೇಕಲ್ವಾ? ಬಾ ಶಾಪಿಂಗ್ ಹೋಗ್ಸಣ. ನೀನು ಚಾಪೆ ಕೆಳಗಡೆ ನುಗ್ಗೋನಾದ್ರೆ ನಾನು ರಂಗೋಲಿ ಕೆಳಗಡೆ ನುಗ್ಗೋಳು. ಎಸ್ಕೇಪ್ ಆಗೋದಕ್ಕೆ ಪ್ರಯತ್ನನು ಪಡ್ಬೇಡ, ನಾನು ಚನ್ವಲ್ಸೆಗೆ ಬಂದೇ ಬರ್ತೀನಿ. ಹೂವಿ, ನಿನ್ ಟೆನ್ಷನ್ ನನ್ಗೆ ಅರ್ಥ ಆಗುತ್ತೆ. ಅಳ್ಬೇಡ, ಮಾಲಿನಿ ನೋಡಿದ್ರೆ ಅವ್ಳಿಗೆ ಅನುಮಾನ ಬರುತ್ತೆ. ಈಗಾಗ್ಲೇ ಅವ್ರಿಗೆ ಅನುಮಾನ ಬಂದ್ ಹೋಗದ ಹಾಕೋರ? ಅವ್ರ ನನ್ ತವ ಈಟೊಂದೆಲ್ಲ ಸಂದಾಕ್ ಮಾತಾಡ್ತಾವ್ರ ಅಂದ್ರ ಅವ್ರ ಮನ್ಸ್ನಾಗ ಏನೋ ಇದೆ ಅಂತ ನಂಗೆ ಅನ್ಸ್ತೈತಾ? ನಂಗೆ ಯಾಕೋ ಸ್ಯಾನೆ ಭಯ ಆಗ್ತೈತಾ? ಈಗಿರೋ ಪರಿಸ್ಥಿತಿನಾಗ ಊರಿಗೆ ಹೋಗಕ್ಕೂ ನನಗ್ ಧೈರ್ಯ ಬರ್ತಿಲ್ರ. ನನಗೆ ಇಲ್ಲಿಂದ ಎಲ್ಲಾರು ಹೋಗ್ಬಿಡೋಣ ಅಂತ ಅನ್ನಿಸ್ತೈತಾ? ಹೂವಿ ಅಳ್ಬೇಡ, ನೀನು ಮೊದ್ಲು ಕಣ್ಣೀರ್ ಒರೆಸ್ಕೋ. ನೀನ್ ಯಾಕೆ ಹೇಳಿತರ ಎಲ್ಲಿಗೋ ಓಡೋಗ್ಬೇಕು? ನಿನ್ ಪರಿಸ್ಥಿತಿ ನಂಗೆ ಅರ್ಥ ಆಗುತ್ತೆ. ನೋಡು, ನಾವೀಗ ಮಾಲಿನಿನ್ ತಡಿಯಕ್ಕಾಗಲ್ಲ. ಅವಳೇನೋ ಪ್ಲಾನ್ ಮಾಡ್ಕೊಂಡೇ ಇದನ್ ಮಾಡ್ತಿದ್ದಾಳೆ. ನೀನ್ ಅವಳನ್ನ ಊರಿಗೆ ಬರೋದ್ ಬೇಡ ಅಂತ ಹೇಳಿದ್ರೆ ಅವಳು ಇನ್ನೂ ದೊಡ್ಡ ರಾಧಾಂತ ಮಾಡಿರೋಳು. ದೊಡ್ಡ ಪ್ರವಾಹದಲ್ಲಿ ಸಿಕ್ಕಾಕೊಂಡವ್ರಿಗೆ ಒಂದ್ ಹುಲ್ಕಡ್ಡಿ ಕೂಡ ಆಶ್ರಯಕ್ಕೆ ಸಿಗುತ್ತಂತೆ. ಆ ರೀತಿ ನಿನಗೂ ಒಂದ್ ದಾರಿ ಕಾಣಿ ಕಾಣುತ್ತೆ. ಯೋಚನೆ ಮಾಡ್ಬೇಡ ಹೂವಿ, ನಾನ್ ಬರ್ತಾ ಇರೋದೇ ನಿನ್ ಸಮಸ್ಯೆಯಿಂದ ಪಾರ್ ಮಾಡೋದಕ್ಕೆ, ನಿನ್ನ ಸಮಸ್ಯೆಯಲ್ಲಿ ಸಿಗಾಕ್ಸೋದಕ್ಕಲ್ಲ. ಆದ್ರೆ ಏನ್ ಮಾಡೋದಕ್ಕೋರ? ಊರಿಗೆ ಹೋಗ್ತಿದ್ದಂಗ ಮಾಲಿನಿ ಅಕ್ಕೋ ರಾಹುಲ್ ಸರ್ ಹೆಂಡತಿ ಅಂತ ಗೊತ್ತಾದ್ರ ದೊಡ್ಡ ಮಾರಾಮಾರಿನೇ ಶುರುವಾಗ್ತದ. ಆಗ ಏನ್ ಮಾಡೋದ ಅಕ್ಕೋರ? ನಿಶಾಂತ್ ಬರ್ತಿದ್ದಾನೆ, ಕಣ್ಣೀರ್ ಒರೆಸ್ಕೋ. ಹೂವಿ, ನಿನ್ ಫ್ರೆಂಡ್ ಪ್ರಕಾಶ್ ಅಂತ ಇದಾನಲ್ಲ, ಅವನ್ ಬಟ್ಟೆ ತಗೊಂಡಿದ್ದೀನಿ, ಓಕೆನಾ? ಎಲ್ರೂ ಬೇಗ ಬೇಗ ಹೊರಡಣ್ವಾ. ಹೂವಿ, ಯಾವ್ದು ಸೆಲೆಕ್ಟ್ ಮಾಡಿದೆ ನೀನು? ಅಯ್ಯೋ, ಸೆಲೆಕ್ಟೇ ಮಾಡಿಲ್ವಾ? ನಾನೇ ನಿನ್ಗೋಸ್ಕರ ಸೆಲೆಕ್ಟ್ ಮಾಡ್ತೀನಿ. ಹೂವಿ ಬಾ. ಮಾಲಿನಿ ಇಷ್ಟು ಬೇಗ ಹೂವಿ ಪರವಾಗ ಬದಲಾಗ್ತಾಳೆ ಅಂತ ನಾ ಯೋಚನೆ ಮಾಡಿರ್ಲಿಲ್ಲ. ಎಲ್ಲ ಒಳ್ಳೇದಾಗ್ತದ. ಜೀವನ ಏನಂತ ಮೊದಲೇ ತಿಳಿಸೋ ಭಗವಂತ, ಆಸೆ ಇಲ್ದೆ ಬದುಕ್ತೀವ್ ಸುಮ್ಮನೆ. ಮನುಷ್ಯ ಜನ್ಮ ಬೇಡ ದೇವನೇ.
ಕಾಲ್ ಟ್ರೈ ಮಾಡ್ತಿದ್ಯಾ? ರಾಹುಲ್ ಅಕ್ಕ, ಕನೆಕ್ಟ್ ಆಗ್ತಾ ಇಲ್ಲ, ಆಗ್ಲಿಂದ ಮಾಡ್ತಾ ಇದ್ದೀನಿ. ತಾರಾ, ಅವರೆಲ್ಲ ಚನ್ವಲ್ಸಿಗೆ ಹೋಗ್ತಾ ಇದ್ದಾರೆ ತಾನೆ, ಆನ್ ದಿ ವೇ ನೆಟ್ವರ್ಕ್ ಸಿಗತ್ತಾ? ಸಿಕ್ಕ ತಕ್ಷಣ ಅವರೇ ಮಾಡ್ತಾರೆ, ಯಾಕೆ ಟೆನ್ಷನ್ ಮಾಡ್ಕೋತಿದ್ಯಾ? ತಾರಾ, ರಾಹುಲ್ ಇನ್ ಒಬ್ನೇ ಹೋಗಿದಾನ? ಅವನ ಜೊತೆಗೆ ದೀಪ್ತಿ, ಮಾಲಿನಿ, ಹೂವಿ, ನಿಶಾಂತ್ ಎಲ್ಲರೂ ಹೋಗಿದ್ದಾರೆ, ಯಾಕಿಷ್ಟು ಟೆನ್ಷನ್ ಆಗ್ತೀಯ? ರಾಹುಲ್ ಮಾಲಿನಿನ ಇಷ್ಟಪಡ್ತಾನೆ, ನಾವು ಮಾಲಿನಿನ ಇಷ್ಟಪಡ್ತೀವಿ. ಅವಳು ಈ ಮನೆಗೆ ಅಡ್ಜಸ್ಟ್ ಆಗ್ತಾಳೆ, ಅವರಿಬ್ರು ಒಳ್ಳೆ ಜೋಡಿ ಆಗ್ತಾರೆ ಅಂತ ಏನೇನೋ ಅನ್ಕೊಂಡಿದ್ದೆ. ನೋಡು, ನಮ್ಮ ರಾಹುಲು ಎಲ್ಲದನ್ನು ನಿಭಾಯಿಸೋ ಅಂತ ಹುಡುಗ, ಅವನ ಮೇಲೆ ನಂಬಿಕೆ ಇಡು, ಅವನ ಜೀವನ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಆದರೆ ಮಾಲಿನಿ ನಾವು ಅನ್ಕೊಂಡ ಹಾಗಿಲ್ವಲ್ಲ ಅಕ್ಕ, ಅವಳದು ವಿಚಿತ್ರ ಸ್ವಭಾವ ಆಗೋಗಿದೆ. ಹ್ಮ್, ಅದನ್ನೇ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಈ ಮಾಲಿನಿನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ ಆಗ್ತಿದೆ. ಒಂದ್ಸಲ ಹೂವಿ ತಲೆ ಕಂಡ್ರೆ ಆಗಲ್ಲ ಅನ್ನೋ ಹಾಗೆ ಇರ್ತಾಳೆ, ಈಗ ನೋಡಿದ್ರೆ ಹೂವಿ ನಾನೇ ಕರ್ಕೊಂಡು ಬರ್ತೀನಿ ಅಂತ ಅವಳನ್ನ ಕರ್ಕೊಂಡು ಬರಕ್ ಹೋದವಳು ಅಲ್ಲಿಂದ ಚನ್ವಲ್ಸೆ ಕರ್ಕೊಂಡು ಹೋಗಿದ್ದಾಳೆ. ಮಾಲಿನಿ ತುಂಬಾ ಮೆಚೂರ್ ಹುಡುಗಿ, ಅವಳು ಇಷ್ಟು ಮೆಚೂರ್ ಆಗಿ ನಡ್ಕೋತಾಳೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ. ಲವ್ ಮಾಡಕ್ ಮೊದಲೇ ಕೇಳಿದ್ದೀನಿ ಅಕ್ಕ, ನೀನು ಶ್ರೀಮಂತರ ಮನೆ ಹುಡುಗಿ, ನಾವು ಮಿಡ್ಲ್ ಕ್ಲಾಸ್ ಜನ, ನಮ್ಮ ಮನೆಗೆ ಅಡ್ಜಸ್ಟ್ ಆಗ್ತೀಯ ಅಂದಿದ್ದಕ್ಕೆ ಎಲ್ಲದಕ್ಕೂ ಹೂ ಅಂದಿದ್ದಾಳೆ. ಈಗ ಅವಳೇ ಅವಳ ಮಾತನ್ನ ಮುರಿತಾ ಇದ್ದಾಳೆ. ಇದೆಲ್ಲ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ನನಗಂತೂ ಗೊತ್ತಿಲ್ಲ ಅಕ್ಕ. ಮಾಲಿನಿ ನಯವಾಗಿ ಮಾತಾಡಿ ಎಲ್ಲರನ್ನು ಕರ್ಕೊಂಡು ಹೋಗಿದ್ದಾಳೆ ನಿಜ, ಆದರೆ ಅವಳ ಮನಸ್ಸಿನಲ್ಲಿ ಬೇರೆ ಏನೂ ಇರುತ್ತೆ ಅಕ್ಕ. ಚನ್ವಲ್ಸಲ್ಲಿ ಏನೇನಾಗುತ್ತೋ ಅಂತ ನನಗೆ ಆತಂಕ ಕಾಡ್ತಾ ಇದೆ. ಅವ್ರ ಚನ್ಮಲ್ಸೆಯಿಂದ ಬರೋವರೆಗೂ ನನಗಂತೂ ಸಮಾಧಾನ ಇಲ್ಲ ಅಕ್ಕ. ತಾರಾ, ರಾಹುಲ್ ಇದ್ದಾನೆ, ಧೈರ್ಯವಾಗಿರು, ಅವನು ಯಾವುದೇ ರೀತಿ ಅನಾಹುತ ಆಗಕ್ಕೆ ಬಿಡೋದಿಲ್ಲ. ಅದೇ ನಮ್ಗೆ ಕೇಳಿದ್ದೀನಕ್ಕ. ಪದೇ ಪದೇ ಚನ್ವಲ್ಸಿಗೆ ಯಾಕೆ ಬರ್ತಿದ್ಯಾ ಅಂತ ನನಗೆ ಇವಾಗ ಗೊತ್ತಾಯ್ತು. ಯಾಕೆ ರಾಹುಲ್ ಯಾಕೆ ಗಾಡಿ ನಿಲ್ಲಿಸ್ದೆ? ಯಾಕೋ ಸ್ಟಾಪ್ ಆಗೋಯ್ತು, ಏನು ಹೇಳ್ತಿದ್ದೆ? ಅದೇ ಚನ್ವಲ್ಸಿ ಇಷ್ಟು ಚೆನ್ನಾಗಿದೆ ಅಂದ್ರೆ ಪದೇ ಪದೇ ಯಾರಿಗಾರು ಬರಕ್ಕೆ ಮನ್ಸಾಗುತ್ತೆ. ಹುವಿಲಿ ಹುಟ್ಟಿ ಬೆಳೆಯೋದಕ್ಕೆ ತುಂಬಾ ಪುಣ್ಯ ಮಾಡಿದ್ಲು, ನಿಜವಾಗ್ಲೂ ಸ್ವರ್ಗ ಇದು. ರಾಹುಲ್, ನಾವು ಚನ್ವಲ್ಸಿ ರೀಚ್ ಆಗ್ವಾ? ಇನ್ನೇನು ಹತ್ರದಲ್ಲೇ ಇದೀವಿ. ನೀ ನೋಡೋದಕ್ಕೆ ತುಂಬಾ ಎಕ್ಸೈಟೆಡ್ ಆಗಿ ಕಾಣ್ತಿದ್ಯಾ, ಯಾಕಿರಲ್ಲ ಹೇಳು? ಮಮ್ಮನಿಂದ ದೂರ ಎಷ್ಟು ದಿನ ಇದ್ದೆ ನೀನು, ಇವಾಗ ಸಡನ್ ಆಗಿ ನಿಮ್ಮ ಅಮ್ಮನ ಮೀಟ್ ಮಾಡ್ತಿದ್ಯಾ ಅಂದ್ರೆ ನಿನ್ಗೂ ನಿಮ್ಮ ಅಮ್ಮಂಗೂ ಎಷ್ಟು ಖುಷಿ ವಿಷಯ ಅಲ್ವಾ? ನೀನ್ ಬರೋ ಒಂದ್ ಚಿಕ್ಕ ಸೂಚನೆ ಕೂಡ ನಿಮ್ಮ ಅಮ್ಮಂಗ ಇಲ್ಲ ಅಲ್ವಾ? ನಿಮ್ಮ ಅಮ್ಮನ ಮೀಟ್ ಮಾಡೋದಕ್ಕೆ ಕಾಯ್ತಿದ್ದೀನಿ ನಾನು. ಬೆಂಗಳೂರಲ್ಲಿ ನಿಮ್ ಮಗಳು ತುಂಬಾ ಜನ ಪ್ರೀತಿ ಸಂಪಾದನೆ ಮಾಡಿದ್ದಾಳೆ ಅಂತ ನಾನು ಹೇಳ್ಬೇಕು ನಿಮ್ಮ ಅಮ್ಮಂಗೆ. ಇನ್ನು ತುಂಬಾ ವಿಷಯಗಳನ್ನ ಚರ್ಚೆ ಮಾಡ್ಬೇಕು. ದೀಪ್ತಿ, ನಿಶಾಂತ್ ಹೇಳಿ, ಚನ್ವಲ್ಸೆ ಬಂತು. ರಾಹುಲ್, ಸ್ವಲ್ಪ ಕಾರ್ ನಿಲ್ಸು. ವಾವ್, ಊರ್ ಸಖತ್ ಆಗಿದೆ ಅಲ್ವಾ? ಹೌದು, ರಾಹುಲ್ಗೂ ನಾನು ಅದೇ ಹೇಳ್ತಿದ್ದೆ, ಇಲ್ಲಿ ಹುಟ್ಟು ಬೆಳೆದವರು ಪುಣ್ಯ ಮಾಡಿರ್ಬೇಕು ಅಂತ.
ಆ ವಿಷಯದಲ್ಲಿ ನಮ್ ಹುವಿ ಅಂತೂ ಪುಣ್ಯವಂತೆ ಅಲ್ವಾ? ರಾಹುಲ್ ಸರ್ ಕೈಲಿ ತಾಳಿ ಕಟ್ಟಿಸ್ಕೊಂಡಕಿ ಅದ ಮನ್ಯಾಗದಾಳ? ಇಲ್ಲ ಅಮ್ಮು. ಮತ್ತಿನ್ನೆಲ್ಲದಾಳ? ನಮ್ ಮನ್ಯಾಗ, ಇದೇ ಮನ್ಯಾಗಿದ್ದಾಳ. ನಮ್ ಜೊತೆ ಬಂದವರಲ್ಲ ಮಾಲಿನಿ ಅಂತ ಅವ್ರೇ. ಆಕೆಗೆ ಸತ್ಯ ಗೊತ್ತಾಗ್ಲಿ ಅಂತ ಅದ್ಯಾವ್ರು ಅವಳನ್ನ ಇಲ್ಲಿ ಕಳ್ಸ್ಯಾನ?